ಹಾಯ್ ಎವ್ರಿವನ್, ನಾನು ನಿಮ್ಮ ಕನ್ನಡ ಕೋರಿ ಪ್ರೇಮ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಆತ್ಮೀಯ ವೀಕ್ಷಕರೇ, ಇವತ್ತಿನ ರೆಸಿಪಿ ಬಂದು ಮಂಗಳೂರು ಮತ್ತು ಉಡುಪಿ ಸೈಡಿನ ಸಾಂಬಾರ್ ಸೌತೆಕಾಯಿ ಉಪಯೋಗಿಸ್ಕೊಂಡು ಯಾವ ರೀತಿ ಸಾಂಬಾರನ್ನ ಮಾಡೋದು ಅಂತ ನೋಡೋಣ. ಈ ರುಚಿ ತುಂಬ ಅದ್ಭುತವಾಗಿರುತ್ತೆ. ಇದು ತಿಂಡಿಗೆ, ಮಧ್ಯಾಹ್ನದ ಲಂಚ್ಗೆ ಎಲ್ಲದಕ್ಕೂ ಶೂಟ್ ಆಗುತ್ತೆ. ಹಾಗಾಗಿ ಈ ಒಂದು ಸೌತೆಕಾಯಿ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ನೋಡ್ತಾ ಹೋಗೋಣ ಬನ್ನಿ. ನಿಮ್ಮೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಈ ಮಂಗಳೂರು ಸೌತೆಕಾಯಿ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಏನು ಮಾಡೋದು ಅಂದರೆ, ನಾನು ಈ ಸೈಜಿನ ಒಂದು ಸೌತೆಕಾಯಿನ ತೊಗೊಂಡಿದ್ದೀನಿ, ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಜೊತೆಗೆ ಈ ಸೈಜಿನ ಸೌತೆಕಾಯಿಗೆ ಈ ಬೌಲಲ್ಲಿ ಒಂದು ಬೌಲಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಒಂದು ಬೌಲ್ ತೊಗರಿಬೇಳೆ ಬೇಕಾಗುತ್ತೆ. ಮೊದಲಿಗೆ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಈ ತೊಗರಿಬೇಳೆಯನ್ನು 2-3 ಸಾರಿ ವಾಶ್ ಮಾಡಿ, ಸ್ವಲ್ಪ ಒಂದು ಅರ್ಧ ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡು, ಚಿಟಿಕೆ ಅರಿಶಿನವನ್ನು ಹಾಕ್ಕೊಂಡು ಕುಕ್ಕರಲ್ಲಿ ಬರೀ ಬೇಳೆಯನ್ನು ಬೇಯಿಸ್ಕೊಳ್ಳೋಣ. ಆಮೇಲೆ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಬೇಳೆ ಸಪ್ರೇಟಾಗಿ ಬೇಯಿಸ್ಕೋಬೇಕು. ಬೇಳೆ ಬೇಯೋದಕ್ಕಿಟ್ಟಿದ್ದೀನಿ. ಆ ಬೇಯುವಷ್ಟರಲ್ಲಿ ಈ ಸೌತೆಕಾಯಿನ ಒಳಗಡೆ ತಿರುಳನ್ನು ತೆಗೆದು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಪೀಸಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈ ಸೌತೆಕಾಯಲ್ಲಿ ಈ ರೀತಿ ಬೀಜಗಳೆಲ್ಲ ಇರುತ್ತೆ. ಈ ತಿರುಳನ್ನೆಲ್ಲ ತೆಗೆದಿಟ್ಟು ಈ ಕಾಯಿ ಅಂತದ್ದು ಮಾತ್ರ ಪೀಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಸೌತೆಕಾಯಿನ ತಿರುಳು ತೆಗೆದು ಈ ಸೈಜಲ್ಲಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಸಣ್ಣದಾಗಿ ಬೇಡ, ಇಷ್ಟು ದಪ್ಪ ಇರಲಿ, ಏಕೆಂದರೆ ಇದು ಬೇಗ ಬೆಂದೋಗುತ್ತೆ. ಹಾಗಾಗಿ ಈ ಸೈಜಲ್ಲಿ ಕಟ್ ಮಾಡಿ ಈಗ ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಬೇಳೆ ನಾನು 2 ವಿಸಿಲ್ ತೊಗೊಂಡಿದ್ದೀನಿ. ಈಗ ಮತ್ತೆ ಇದೇ ಕುಕ್ಕರಲ್ಲಿ ಹಾಕಿ ಈ ಸೌತೆಕಾಯಿನ 1 ವಿಸಿಲ್ ತೊಗೊಳ್ಳೋಣ. ಆಗ ಬೇಳೆನೂ ಸಹ ಚೆನ್ನಾಗಾಗುತ್ತೆ, ಜೊತೆಗೆ ಇದು ಸಹ ಬೇಯುತ್ತೆ. ಎರಡನ್ನೂ ಮತ್ತೊಮ್ಮೆ ಬೇಯೋದಕ್ಕೆ ಇಟ್ಕೊಳ್ಳೋಣ. ಅದೇ ಕುಕ್ಕರಲ್ಲಿ ಸೇರಿಸ್ಕೊಳ್ಳೋಣ. ಆಗ ಬೇಳೆನೂ ತುಂಬ ಸಾಫ್ಟ್ ಆಗುತ್ತೆ, ಇದು ಸಹ ಕರೆಕ್ಟಾಗಿ 1 ವಿಸಿಲ್ಗೆ ಬೇಯುತ್ತೆ. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ ಮತ್ತೆ 1 ವಿಸಿಲ್ ತೊಗೋತೀನಿ. ನೋಡಿ, ಈಗಲೇ ನಾವು ಉಪ್ಪನ್ನು ಸೇರಿಸ್ಕೊಂಡು ಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ರೆ ತರಕಾರಿಗೆಲ್ಲ ಉಪ್ಪು ಚೆನ್ನಾಗಿ ಅಂಟುತ್ತೆ. ಈಗ ಉಪ್ಪನ್ನು ಹಾಕಿನೇ ನಾವು ಬೇಯೋದಕ್ಕೆ ಇಟ್ಕೊಳ್ಳೋಣ. ಈಗ ಜಸ್ಟ್ 1 ವಿಸಿಲ್ ತೊಗೊಳ್ಳಿ ಸಾಕು. ನೋಡಿ, ಈಗ ಕುಕ್ಕರ್ ವಿಸಿಲ್ ಬರೋಷ್ಟರಲ್ಲಿ ಸಿಂಪಲ್ಲಾಗಿ ಇದಕ್ಕೊಂದು ಮಸಾಲವನ್ನು ರೆಡಿ ಮಾಡ್ಕೊಳ್ಳೋಣ. ಈ ಮಸಾಲ ರೆಡಿ ಮಾಡ್ಕೊಳ್ಳೋಕ್ಕೆ ನಾನು ಒಂದು ಚಿಕ್ಕ ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ 1 ಸ್ಪೂನ್ ಕಡಲೆಬೇಳೆ ಸೇರಿಸ್ಕೊತೀನಿ. ನೋಡಿ, ಈ ಸ್ಪೂನಲ್ಲಿ ನಾನು 1 ಸ್ಪೂನಷ್ಟು ಕಡಲೆಬೇಳೆಯನ್ನು ತೊಗೋತೀನಿ. ಇದಕ್ಕೆ ಆಗಲೇ ನಾವು ಪೌಡರ್ ಮಾಡಿ ಹಾಕ್ಕೊಳ್ಬೇಕಾಗುತ್ತೆ. ಆಗ ಮಾತ್ರ ಇದಕ್ಕೆ ಒಳ್ಳೆ ಟೇಸ್ಟ್ ಬರುತ್ತೆ. 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ, ಇವೆಲ್ಲವನ್ನು ಸ್ವಲ್ಪ ಹುರ್ಕೊತಾ ಬರೋಣ. ಒಳ್ಳೆ ಕಲ್ಲರ್ ಬರಬೇಕು, ಅಲ್ಲಿನವರೆಗೂ ಹುರಿಯೋಣ. ನೋಡಿ, ಇದು ಒಂದು ಅರ್ಧ ಹುರ್ಕೋತಾ ಇದ್ದಾಗೆ ಇದಕ್ಕೆ ಅದೇ ಸ್ಪೂನಲ್ಲಿ 1 ಸ್ಪೂನಷ್ಟು ಧನಿಯಾ ಕಾಳುಗಳನ್ನ ಸೇರಿಸ್ಕೊಂಡಿದ್ದೀನಿ. ಇದನ್ನು ಹುರ್ಕೊಳ್ಳೋಣ. ನೋಡಿ, ಇದೆಲ್ಲ ಸ್ವಲ್ಪ ಹುರಿತಾ ಇದ್ದಾಗೆ ಇದ್ರ ಜೊತೆಗೆ ಅರ್ಧ ಸ್ಪೂನ್ ಜೀರಿಗೆ, 1/4 ಸ್ಪೂನ್ ಮೆಂತ್ಯ, 1/4 ಸ್ಪೂನ್ ಮೆಣಸು, ಇದನ್ನು ಇದ್ರ ಜೊತೆಲಿ ಸೇರಿಸ್ಕೊಳ್ಳೋಣ. ಎಲ್ಲವೂ ಒಳ್ಳೆಯದೊಂದು ಕಲ್ಲರ್ ಬರೋವರೆಗೂ ನಾವು ಹುರ್ಕೊಳ್ಳೋಣ. ನೋಡಿ, ಇದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗ್ತಿದೆ. ಇದಕ್ಕೆ ನಾನು 1 ಗರಿಯಷ್ಟು ಕರಿಬೇವನ್ನು ಸೇರಿಸ್ಕೊತೀನಿ. ಎಲ್ಲವನ್ನು ಮತ್ತೊಮ್ಮೆ ಹುರ್ಕೊಳ್ಳೋಣ. ಇದು ಒಳ್ಳೆಯದೊಂದು ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ಆಗ ಎಲ್ಲ ಪದಾರ್ಥಗಳು ಒಂದೇ ಹದವಾಗಿ ಆಗಿರುತ್ತೆ. ನೋಡಿ, ಈಗೆಲ್ಲವೂ ಕರೆಕ್ಟಾಗಿ ಆಗಿದೆ. ನಾನು ಇದನ್ನು ಜಾರಲ್ಲಿ ಸೇರಿಸ್ಕೊತೀನಿ. ಇದೇ ಬೌಲಲ್ಲಿ ಮತ್ತೆ ಸ್ವಲ್ಪ ಮೆಣಸಿನ್ಕಾಯಿನ ಹುರ್ಕೋಬೇಕಾಗುತ್ತೆ. ನೋಡಿ, ನಾನು 4-5 ಬ್ಯಾಡಿಗೆ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದಕ್ಕೆ ಜಸ್ಟ್ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಹುರ್ಕೋತಾ ಬರೋಣ. ಇದು ಅಷ್ಟೇ, ಸೀದೋಗಬಾರ್ದು, ಒಳ್ಳೆ ಕ್ರಿಸ್ಪಿಯಾಗಿ ಬರಲಿ, ಆ ರೀತಿ ಹುರ್ಕೊಳ್ಳೋಣ. ನೋಡಿ, ಇದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದು ಸಾಂಬಾರು ಕಲ್ಲರ್ಗೋಸ್ಕರ. ಇದ್ರ ಜೊತೆಗೆ ಖಾರಕ್ಕೆ ಒಂದು 5-6 ಗುಂಟೂರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಎರಡನ್ನು ಒಟ್ಟಿಗೆ ಹುರ್ಕೊಳ್ಳೋಣ. ಕಲ್ಲರು ಮತ್ತು ಖಾರ 2 ಈಕ್ವಲ್ ಆಗಿರುತ್ತೆ. ಕ್ರಿಸ್ಪಿ ಆಗೋವರೆಗೂ ಇದನ್ನು ಹುರಿದು ನಾವು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಆ ನಂತರ ಈ 2 ಪದಾರ್ಥಗಳು ತಣ್ಣಗಾಗಬೇಕು. ಮೆಣಸಿನ್ಕಾಯಿ ಮತ್ತು ಹುರಿದಿಟ್ಕೊಂಡಿರೋಂಥ ಬೇಳೆ ಎಲ್ಲವೂ ತಣ್ಣಗಾದ್ಮೇಲೆ ಇದನ್ನು ಪೌಡರ್ ಮಾಡಿಟ್ಕೊಂಡ್ರೆ
ಈ ಸಾಂಬಾರಿಗೆ ಬೇಕಾಗಿರುವಂತಹ ಪುಡಿ ರೆಡಿಯಾಗುತ್ತೆ. ವಿಶೇಷವಾಗಿ ನುಗ್ಗೆಕಾಯಿ ಸಾಂಬಾರಿಗೆ ಮತ್ತು ಈ ಥರ ಸೌತೆಕಾಯಿ ಸಾಂಬಾರಿಗೆಲ್ಲ ನಾವು ಇನ್ಸ್ಟಂಟಾಗಿ ಪೌಡರ್ ಮಾಡಿಕೊಂಡ್ರೆ ಫ್ರೆಶ್ ಆಗಿ ಇದ್ರ ರುಚಿನೇ ತುಂಬ ಅದ್ಭುತವಾಗಿರುತ್ತೆ. ಹಾಗಾಗಿ ಒಂದು 2 ನಿಮಿಷದಲ್ಲಿ ನಾವು ಪೌಡ್ರ್ ಮಾಡ್ಕೊಳ್ಬೋದು. ಹಾಗಾಗಿ ಪೌಡರ್ ಮಾಡಿಕೊಂಡೆ ಫ್ರೆಶ್ ಆಗಿ ಈ ಸಾಂಬಾರು ಮಾಡಿರಿ, ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಮೆಣಸಿನ್ಕಾಯಿ ಎಲ್ಲ ಆಗಿದೆ. ಈಗ ಫ್ಲೇಮ್ನ ಆಫ್ ಮಾಡ್ಕೊತಾ ಇದ್ದೀನಿ. ನೋಡಿ ಬೇಯಿಸಿಟ್ಕೊಂಡಿರೋಂಥ ಬೇಳೆ ಮತ್ತು ಸೌತೆಕಾಯಿನ ನಾನು ಈ ಪಾತ್ರೆಯಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಮಸಾಲವನ್ನು ರುಬ್ಬಿಟ್ಟು ಹಾಕಬೇಕಾಗುತ್ತೆ. ಬನ್ನಿ, ಹುರಿದಿಟ್ಟಿರೋಂಥ ಮಸಾಲೆ ಎಲ್ಲ ಹಾರ್ಕೊಂಡಿದೆ. ಈಗ ಇದ್ರ ಜೊತೆಲಿ ಮೆಣಸಿನ್ಕಾಯಿನ ಸೇರಿಸ್ಕೊಂಡು ಮೊದಲು ಇದನ್ನು ಪೌಡರ್ ಮಾಡ್ಕೊಂಡು ಬಿಡೋಣ. ಇದು ಚೆನ್ನಾಗಿ ಪೌಡರ್ ಆದಮೇಲೆ ಇದ್ರ ಜೊತೆಗೆ ನಾನು 1 ಬೌಲ್ನಷ್ಟು ಹಸಿಕಾಯಿ ತೊಗೊಂಡಿದ್ದೀನಿ. ಇದು ಪೌಡರ್ ಆದಮೇಲೆ ಇದೇ ಒಂದು ಜಾರಲ್ಲಿ ಈ ಕಾಯಿ ಮಾತ್ರ ಹಾಕ್ಕೊಂಡ್ರೆ ಇನ್ನೇನು ಇದಕ್ಕೆ ನಾವು ಸೇರಿಸೋಗಿಲ್ಲ. ಇವೆರಡನ್ನು ನುಣ್ಣಗೆ ರುಬ್ಬಿಟ್ಟು ನಾವು ಸಾಂಬಾರು ಕುಡಿಸ್ಕೊಳ್ಳೋಣ. ನೋಡಿ ಈ ರೀತಿ ಪೌಡರ್ ಮಾಡಿಟ್ಕೊಂಡಿದ್ದೀನಿ. ಈಗ ಇದೇ ಒಂದು ಜಾರಲ್ಲಿ ನಾನು ತೊಗೊಂಡಿರೋಂಥ 1 ಬೌಲ್ನಷ್ಟು ಹಸಿಕಾಯಿನ ಹಾಕ್ಕೊಂಡು ನುಣ್ಣದಾಗಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ನೋಡಿ ಈ ರೀತಿ ನುಣ್ಣಗೆ ರುಬ್ಕೊಂಡು ಆ ಮಸಾಲವನ್ನು ನಾವು ಇದರಲ್ಲಿ ಸೇರಿಸ್ಕೊಳ್ಳೋಣ. ಜೊತೆಗೆ ಹೆಚ್ಚು ನೀರೇನು ಬೇಡ. ಇದನ್ನು ಈ ಸಾಂಬಾರು ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಈ ಕಟ್ಟಿಯಿಂದನೇ ಕೂಡಿಸ್ಕೊಳ್ಳಿ, ಅಥವಾ ತುಂಬ ಗಟ್ಟಿಯಾದರೆ ಸ್ವಲ್ಪ ನೀರು ಹೊರಗಡೆಯಿಂದ ಹಾಕ್ಕೊಂಡು ಈ ಜಾರ್ ಕ್ಲೀನ್ ಮಾಡಿ ಹಾಕ್ಕೊಂಡ್ರೆ ಅಲ್ಲಿಗೆ ಸಾಂಬಾರಿಗೆ ಇಷ್ಟು ಗಟ್ಟಿ ಸಾಕಾಗುತ್ತೆ. ತುಂಬ ಗಟ್ಟಿದೆ. ಇದಕ್ಕೊಂದು ಅರ್ಧ ಗ್ಲಾಸಷ್ಟು ಜಾರಲ್ಲಿ ನೀರು ಹಾಕಿ ನಾನು ಇದಕ್ಕೆ ಸೇರಿಸ್ತೀನಿ. ನೋಡಿ ಸಾಂಬಾರಿಗೆ ಸ್ವಲ್ಪ ನೀರನ್ನ ಜಾರ್ನೆಲ್ಲ ಕ್ಲೀನ್ ಮಾಡಿ ಹಾಕಿದ್ದೀನಿ. ಈ ಕನ್ಸಿಸ್ಟೆನ್ಸಿಲಿದ್ದರೆ ಇದು ಕುದ್ದ ಮೇಲೆ ಇನ್ನು ಸ್ವಲ್ಪ ಗಟ್ಟಿಯಾಗುತ್ತೆ. ಆಗ ಕರೆಕ್ಟ್ ಹದದಲ್ಲಿ ಸಾಂಬಾರು ರೆಡಿಯಾಗುತ್ತೆ. ಆಲ್ರೆಡಿ ನಾನು ಈ ತರಕಾರಿ ಬೇಯಬೇಕಾದ್ರೇ ಉಪ್ಪನ್ನು ಸೇರಿಸಿದ್ದೀನಿ. ಹಾಗಾಗಿ ಮತ್ತೆ ಉಪ್ಪೇನು ಹಾಕೋ ಹೋಗಿರಲ್ಲ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ನಾನು ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಈ ಒಂದು ಸಾಂಬಾರಿಗೆ ವಿಶೇಷವಾಗಿ ನಾವು ಬೆಲ್ಲವನ್ನು ಹಾಕಬೇಕು. ಉಪ್ಪು ಖಾರ ಆದರೆ ಹುಳಿಯನ್ನು ಸೇರಿಸೋ ಆಗಿಲ್ಲ, ಹುಣಸೆಹಣ್ಣು. ಏಕೆಂದರೆ ಸಾಂಬಾರು ಸೌತೆಕಾಯಿ ಸ್ವಲ್ಪ ಹುಳಿ ಅಂಶ ಇರುತ್ತೆ. ಹಾಗಾಗಿ ನಿಮ್ಗೆ ಏನಾದರೂ ಇನ್ನು ಸ್ವಲ್ಪ ಹುಳಿ ಬೇಕಂದರೆ ಹುಣಸೆಹಣ್ಣು ಹಾಕ್ಕೋಬೋದು, ಆಪ್ಷನಲ್ಲು. ಬಟ್ ಇದಕ್ಕೆ ಹುಣಸೆಹಣ್ಣು ಅಗತ್ಯ ಏನಿರಲ್ಲ. ಹುಣಸೆಹಣ್ಣು ಟೊಮೊಟೊ ಏನೂ ಬೇಕಾಗಿರಲ್ಲ. ಸೌತೆಕಾಯಲ್ಲೇ ಸಾಕಷ್ಟು ಹುಳಿ ಇರುತ್ತೆ. ಹಾಗಾಗಿ ಇದಕ್ಕೆ ಒಳ್ಳೆಯದೊಂದು ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ. ಆಮೇಲೆ ಒಂದು ಸಿಂಪಲ್ಲಾಗಿ ಒಂದು ಒಗ್ಗರಣೆ ಹಾಕೋಣ. ನೋಡಿ ಸಾಂಬಾರಿಗೆ ನೀಟಾಗಿ ಕುದೀತಾ ಇದೆ. ನೋಡಿದ್ರಿ ಇದು ಗಟ್ಟಿಗೂ ಸಹ ಆಗಿದೆ. ಈಗ ಸಾಕು ಇದು ಕುದ್ದಿರೋದು. ಇದನ್ನು ಕೆಳಗಡೆ ಇಳಿಸ್ಕೊಂಡು ಇದಕ್ಕೆ ಸಿಂಪಲ್ಲಾಗಿ ಒಂದು ಒಗ್ಗರಣೆ ಕೊಡೋಣ. ನೋಡಿ ಈ ಸಾಂಬಾರು ಒಗ್ಗರಣೆದಕ್ಕೆ ನಾನು ಹೆಚ್ಚೇನು ಸೇರಿಸಲ್ಲ. ಒಂದು ಬೌಲ್ ಇಟ್ಕೊಂಡು ಅದಕ್ಕೆ ಒಂದು 2 ರಿಂದ 3 ಸ್ಪೂನು ಎಣ್ಣೆಯನ್ನು ಸೇರಿಸಿದ್ದೀನಿ. ನೋಡಿ ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಇದಕ್ಕೆ ಸಾಸಿವೆಯನ್ನು ಸೇರಿಸ್ಕೊಳ್ಳೋಣ. ಈ ಸಾಸಿವೆಲ್ಲ ಚೆನ್ನಾಗಿ ಸಿಡಿದ್ಮೇಲೆ ಅದಕ್ಕೊಂದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಕರಿಬೇವನ್ನ ಸೇರಿಸ್ಕೊತೀನಿ. ನೋಡಿ ನಾವು ಮಾಡಿಟ್ಕೊಂಡಿರೋ ಒಗ್ಗರಣೆಯನ್ನು ನಾವು ಈಗ ಸಾಂಬಾರಲ್ಲಿ ಸೇರಿಸ್ಕೊಳ್ಳೋಣ. ನೋಡಿ ಒಗ್ಗರಣೆ ಹಾಕ್ತಾಯಿದ್ರೆ ಸಾರು ಘಮ ಅಂತ ಬರ್ತಾ ಇರುತ್ತೆ. ಇದಕ್ಕೆ ಒಳ್ಳೆಯದೊಂದು ಮಿಕ್ಸ್ ಕೊಟ್ಟು ಈ ಒಂದು ಟೈಮಲ್ಲಿ ನಾವು ಇದಕ್ಕೆ ಸ್ವಲ್ಪ ಕೊತ್ತಂಬರಿಯನ್ನು ಮೇಲೆ ಹಾಕ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ನೋಡಿ ಅದ್ಭುತ ರುಚಿಕರವಾದಂತಹ ಸಾಂಬಾರು ಸೌತೆಕಾಯಿ ಸವಿಯಲು ಸಿದ್ಧವಾಗಿದೆ. ಈ ಸಾಂಬಾರನ್ನ ಒಮ್ಮೆ ಮಾಡಿ, ಇದು ಅನ್ನದ ಜೊತೆ, ಚಪಾತಿ ಜೊತೆಗೆ ಇಡ್ಲಿಗೆ ಒಳ್ಳೆ ಕಾಂಬಿನೇಷನ್. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಜೊತೆಗೆ ಏನಾದರೂ ಮಾಡಿದ್ರೆ ತಿಂಡಿಗೂ ಆಗುತ್ತೆ, ಜೊತೆಗೆ ರೈಸ್ಗೂ ಆಗುತ್ತೆ, ಒಟ್ಟು ಒಳ್ಳೆ ರುಚಿಯಾಗುತ್ತೆ. ಹಾಗಾಗಿ ಈ ವಿಧಾನದಲ್ಲಿ ಒಮ್ಮೆ ಮಾಡಿ, ನೀವೆಲ್ಲರೂ ಇಷ್ಟಪಡ್ತೀರ. ಜೊತೆಗೆ ಅನ್ನದ ಜೊತೆಗೆ 1 ಸ್ಪೂನ್ ತುಪ್ಪ ಹಾಕ್ಕೊಂಡು, ಒಂದು ತುಪ್ಪ ಉಪ್ಪಿನಕಾಯಿ ಏನಾದರೂ ಇದ್ದರೆ ಇದ್ರ ರುಚಿ ಮತ್ತಷ್ಟು ಅದ್ಭುತವಾಗಿರುತ್ತೆ. ಹಾಗಾಗಿ ನಿಮ್ಮೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಥ್ಯಾಂಕ್ ಯು.